ಎನ್ಇಪಿ ರದ್ದುಗೊಳಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಪ್ರತಿಭಟನೆ. ಎಬಿವಿಪಿ ಬೆಳ್ತಂಗಡಿ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ. ಬೆಳ್ಳಾಲ್ ಕ್ರಾಸ್ನಿಂದ ಉಜಿರೆ ಸರ್ಕಲ್ವರೆಗೆ ಮೆರವಣಿಗೆ. ಹೌದು, ಎನ್ಇಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರದ್ದುಗೊಳಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳ್ತಂಗಡಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಉಜಿರೆಯ ಬೆಳ್ಳಾಲ್ ಕ್ರಾಸ್ನಿಂದ ಉಜಿರೆಯ ಸರ್ಕಲ್ವರೆಗೆ ಮೆರವಣಿಗೆ ಮೂಲಕ ಪ್ರತಿಭಟನೆಗೆ ಚಾಲನೆ ನೀಡಿ ಉಜಿರೆ ವೃತ್ತದ ಬಳಿ ಧರಣಿ ನಡೆಸಲಾಯಿತು. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ಶಿಕ್ಷಣ ಸಚಿವನಿಗೆ ಹೇಳಿ ಧಿಕ್ಕಾರ. ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿತ್ತು. ವಿಷಯ ಏನಂತ ಹೇಳಿದ್ರೆ, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಪ್ರಸ್ತುತ ಕರ್ನಾಟಕದ ಸರ್ಕಾರ ಏನಿದೆ ಹತ್ತು ಮಾಡ್ತೇವೆ ಅಂತ ಒಂದು ಘೋಷಣೆಯನ್ನ ಮಾಡಿದೆ. ವಿದ್ಯಾರ್ಥಿ ಪರಿಷತ್ ವಿರೋಧ ಇರೋದು ಇದರ ಈ ನೀತಿಯಿಂದ. ರಾಷ್ಟ್ರೀಯ ಶಿಕ್ಷಣ ನೀತಿ ಏನು ಅಂತ ತಿಳ್ಕೊಳ್ಳದಂತಹ ಕೆಲವು ಸರ್ಕಾರದ ಸಚಿವರುಗಳು ಪುನಃಕರಾಗಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಎನ್ಇಪಿ ಅಂದ್ರೆ ಅದು ಯಾವುದೋ ನಾಗ್ಪುರ ಎಜುಕೇಶನ್ ಪಾಲಿಸಿ ಅಂತ. ಬಹುಶಃ ಎನ್ಇಪಿ ಅನ್ನ ಓದುವ ಕನಿಷ್ಠ ಜ್ಞಾನವಿಲ್ಲದಂತ ಸಚಿವರುಗಳು ಇವತ್ತು ಈ ರೀತಿಯ ಒಂದು ಹೇಳಿಕೆ ಕೊಡ್ತಾ ಇರೋದಂತ ವಿಷಾದನೀಯ. ಬಹುಶಃ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ನಾಗರಿಕತೆ ಅಂದ್ರೆ ಏನು ಅಂತ ಗೊತ್ತಿರೋ ಸಮಯದಲ್ಲಿ ಭಾರತದಲ್ಲಿ ಜ್ಞಾನ ಭಂಡಾರವೇ ಇತ್ತು. ಆದ್ರೆ ಇವತ್ತಿನ ಶಿಕ್ಷಣ ಅನ್ನೋದು ಯಾವ ರೀತಿ ಆಗಿದೆ? ವ್ಯಾಪಾರೀಕರಣ ಶಿಕ್ಷಣ ಅಂದ್ರೆ ಕೇವಲ ನಾಲ್ಕು ಕೋಣೆ ಮತ್ತೆ ಇವತ್ತು ಕಲಿಯುವಂಥದ್ದು. 1986 ಶಿಕ್ಷಣ ನೀತಿಯನ್ನು ಜಯಂತಿ ಮಾಡಿ 2020 ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತ ತರ್ತಾರೆ. ಆದ್ರೆ ಅದನ್ನ ಈಗ ಏನು ಈಗಿನ ರಾಜ್ಯ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅದನ್ನ ವಿರೋಧಿಸಿ ಕೇವಲ ಅದನ್ನ ತಂದಿರೋದು ಬಿಜೆಪಿ ಸರ್ಕಾರ ಅನ್ನುವ ನಿಟ್ಟಿನಲ್ಲಿ ವಿರೋಧಿಸುವಂತ ಕೆಲಸವನ್ನ ಮಾಡ್ತೀರ. ಇದು ಎಷ್ಟು ಮಟ್ಟಿಗೆ ಸರಿ? ಇದು ವಿದ್ಯಾರ್ಥಿಗಳಿಗೆ ಆಗ್ತಿರುವಂತ ಅನ್ಯಾಯ ಅಲ್ವಾ? ಭಾರತಕ್ಕೆ ಬಂದ್ರು. ಆ ನಂತರ ಲಾರ್ಡ್ ಮೆಕಾಲೆ ಒಂದು ನೀತಿಯನ್ನ ತರ್ತಾನೆ, ಇಲ್ಲಿರುವಂತ ಭಾರತೀಯರನ್ನ ಹೊಡಿಬೇಕು, ಆ ಮೂಲಕ ಈ ಭಾರತವನ್ನ ನಾವು ಒಳಗಾಕಬೇಕು ಅನ್ನೋ ದೃಷ್ಟಿಯಿಂದ ಲಾರ್ಡ್ ಮೆಕಾಲೆ ಯಾವನ ಇಂಗ್ಲಿಷ್ ಎಜುಕೇಶನ್ ರಾಮ ಅಂತ ಕರಿತೀವೋ ಅವನು ಒಂದು ನೀತಿಯನ್ನ ತರ್ತಾನೆ. ಇವರ ಎಜುಕೇಶನ್ ಅನ್ನ ಹಾಳು ಮಾಡಬೇಕು, ಇವರ ಜ್ಞಾನವನ್ನ ಹಾಳು ಮಾಡಬೇಕು, ಆ ಮೂಲಕ ನಾವು ಇಲ್ಲಿ ಏನು ಇವರನ್ನ ಗುಲಾಮರಾಗಿ ಇಟ್ಕೊಂಡು ಈ ಬ್ರಿಟಿಷ್ ಎಜುಕೇಶನ್ ಸಿಸ್ಟಮ್ ಕೇವಲ ಅವರಿಗೆ ಬೇಕಾದಷ್ಟು ಅವರಿಗೆ ಬೇಕಾದದ್ದು ಅವರ ಕೆಲಸಕ್ಕೆ ಬೇಕಾದಂತೋಸ್ಕರ ಅವರು ಏನು ಟ್ರೈನಿಂಗ್ ಅನ್ನ ಕೊಡ್ತಾರೆ. ನಾಲ್ಕು ಕೋಟಿ ಜನರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವರ ಕೆಲಸಗಳಿಗೆ ಏನು ಬೇಕು ಅದನ್ನು ಉಪಯೋಗಿಸ್ತಾರೆ. ನಿಮ್ಮ ಜ್ಞಾನ ಏನು ತಕ್ಷಶೀಲ ನವಂದ್ಯದಲ್ಲಿ ಸಿಕ್ಕದಂತ ಜ್ಞಾನ ಭಂಡಾರ ಇವತ್ತಿನ ಯುನಿವರ್ಸಿಟಿಗಳು ಸಿಕ್ಕದಂತೇ ಇಲ್ಲ. ಯಾಕಂದ್ರೆ ಇದೆಲ್ಲ ಆಗಿರೋದು ಬ್ರಿಟಿಷ್ ನಂತರದ ಕಾಲದಿಂದ. ಹಾಗೆ ಬ್ರಿಟಿಷರು ಮಾಡಿದಂತಹ ನೀತಿಯನ್ನ
ಭಾರತದ ದೊಡ್ಡ ದೊಡ್ಡ ಲೀಡರ್ ಗಳುವಂತ ಯಾರನ್ನ ಕರಿದೇವೆ, ಪ್ರಥಮ ಪ್ರಧಾನಿ ಆಗಿರ್ಬೋದು, ಪ್ರಥಮ ಶಿಕ್ಷಣ ಸಚಿವ. ಮಾತೃಭಾಷೆಯಲ್ಲಿ ಶಿಕ್ಷಣ ಪಡೆಯುವುದು ನಮ್ಮ ಮಾತೃಭಾಷೆ ಕನ್ನಡ ಹೌದೋ ಅಲ್ವೋ? ಮಾತೃಭಾಷೆಯಲ್ಲಿ ಕನ್ನಡ ಪಡೆಯುತ್ತಿರುವಂತ ನಮ್ಗಳನ್ನ ಈಗ ನಾವು ಕನ್ನಡ ಪರ ಅಂತ ಹೇಳ್ಕೊಳ್ಳುವಂತ ಸರ್ಕಾರಗಳು ಇವತ್ತು ಅದನ್ನ ವಿರೋಧಿಸ್ಲಿಕ್ಕೆ ಬಂದಿದೆ. ಸರಿಸಾಲಿ ನಿಮ್ಮ ವಿರೋಧ ಯಾವ್ದು ಇರುತ್ತಾ ಅಂತ ನಮ್ಗೆ ಹೇಳಿ. ಏನೋ ನೀವು ಎಜುಕೇಷನ್ ಪಾಲಿಸಿ ಕ್ರಾಫ್ಟಲ್ಲಿ ಹೇಳ್ತಾರೆ 6% ದೇಶದ ಜಿಡಿಪಿಯನ್ನ ಎಜುಕೇಷನ್ಗೆ ಯೂಸ್ ಮಾಡಬೇಕು ಅಂತ. ಇವತ್ತು ಎಜುಕೇಷನ್ಗೆ 8% ಜಿಡಿಪಿ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತಿಲ್ಲ. 1.6% ಜಿಡಿಪಿಯನ್ನು ಎಜುಕೇಷನ್ಗೆ ಯೂಸ್ ಮಾಡ್ತಿದ್ದಾರೆ. ಅದನ್ನು 6% ಮಾಡಬೇಕು ಅಂತ ನೀವು ಎಜುಕೇಷನ್ ಪಾಲಿಸಿ ಮಾಡ್ತೀರಾ? ನೀವು ಅದನ್ನು ವಿರೋಧಿಸ್ತೀರಿ, ಅದನ್ನು ನಾವು ಮಾಡ್ತೀವಿ. ಇದು ಮಾಡ್ತಿರೋದು ಸರಿಯಾ? ಅಲ್ಲ, ಇದು ಮಾಡ್ತಿರೋದು ಸರಿಯಾ? ಅಲ್ಲ. ಬಿಜೆಪಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ರಾಜ್ಯ ಸರ್ಕಾರ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಇವತ್ತು ಏನೋ ಕರ್ನಾಟಕದ ಪ್ರಸ್ತುತ ರಾಜ್ಯ ಸರ್ಕಾರ ಇದೆ, ಅದು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಸಾಲಿನ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ವಿರೋಧಿಸಿ ಅದನ್ನ ರದ್ದುಗೊಳಿಸಿರುವಂತಹ ನಡೆಯನ್ನ ವಿದ್ಯಾರ್ಥಿ ಪರಿಷತ್ ಖಂಡಿಸ್ತದೆ. ಇದರ ವಿರುದ್ಧ ರಾಜ್ಯಾದ್ಯಂತ ಹೋರಾಟಕ್ಕೆ ಈಗಾಗಲೇ ವಿದ್ಯಾರ್ಥಿ ಪರಿಷತ್ ಕರೆಯನ್ನ ಕೊಟ್ಟಿದೆ. ಹಾಗಾಗಿ ಪ್ರತಿಯೊಂದು ತಾಲೂಕುಗಳಲ್ಲೂ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಹೋರಾಟವನ್ನಾಗ್ತದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ರದ್ದುಗೊಳಿಸಿರುವಂತಹ ವಿದ್ಯಾರ್ಥಿ ಏನೋ ರಾಜ್ಯ ಸರ್ಕಾರದ ನಡೆಯನ್ನ ನಿಲ್ಲಿಸಬೇಕು. ಆ ಮೂಲಕ ರಾಷ್ಟ್ರೀಯ ಶಿಕ್ಷಣ ನೀತಿ ಏಕೈಕ ಕಾರಣಕ್ಕೆ ಇದನ್ನ ವಿರೋಧಿಸ್ತಾರೆ ಅಂತ ಆದ್ರೆ ಅವರ ಮನಸ್ಥಿತಿ ರಾಜಕೀಯದ ಮಟ್ಟ ಎಷ್ಟು ಮಟ್ಟಿಗಿದೆ ಅಂತ ನಾವು ತಿಳ್ಕೊಳ್ಬಹುದು. ಹಾಗಾಗಿ ವಿದ್ಯಾರ್ಥಿ ಪರಿಷತ್ನ ಪ್ರಶ್ನೆ ಇರೋದು ಇಷ್ಟೇ. 6% GDP ಕೊಡ್ತೀವಿ, GDP 6% NEPಗೆ ಯೂಸ್ ಮಾಡ್ತೀವಿ ಅಂತ ಹೇಳಿರೋದು ತಪ್ಪ. ಅಥವಾ ಏನೋ ಇಂಟಿಗ್ರೇಟೆಡ್ ಸ್ಟಡೀಸ್ ಅಂತ ಹೇಳ್ತೀವಿ ನಾವು, 3 ವರ್ಷ 4 ವರ್ಷ 2 ವರ್ಷ ಮಾಡಿ ಆನಂತರ 1 ವರ್ಷ ಬಿಟ್ಟು ಆನಂತರ 2 ವರ್ಷ ಮಾಡ್ತೀವಿ ಅಂತ ಹೇಳೋದು ತಪ್ಪ. ಒಬ್ಬ ಬಡವ 2 ವರ್ಷ ಕಲಿತಾರೆ, ಆನಂತರ ಕಲೀಲಿಕ್ಕೆ ಅವನಿಂದ ಸಾಧ್ಯವಿಲ್ಲ. ಆನಂತರ ಅವನು 1 ವರ್ಷ ಕೆಲಸ ಮಾಡಿ ಆನಂತರ ಕಲಿತೀನಿ ಅಂತ ಹೇಳಿದರೆ ಅದು ತಪ್ಪ. ವಿದ್ಯಾರ್ಥಿ ಪರಿಷತ್ನ ಪ್ರಶ್ನೆ ಇರೋದು ಇದು. ನೀವು ವಿರೋಧಿಸ್ತಿರೋದು ಯಾವ ಕಾರಣಕ್ಕಾಗಿ? ಅದನ್ನು ತಂದಂಥ ಪಕ್ಷ ಸರಿ ಇಲ್ಲ ಅಂತವೋ ಅಥವಾ NEPA ಸರಿ ಇಲ್ಲ ಅಂತವೋ ಅದನ್ನು ಮೊದಲು ಕ್ಲಾರಿಫೈ ಮಾಡಿ ಹೇಳಬೇಕಾಗಿದೆ. ಬಹುಶಃ ಏನೋ ರಾಜ್ಯ ಸರ್ಕಾರದ ನಡೆ ಕೇಸರೀಕರಣ ಆಗಿರ್ಬೋದು, ಈ ರೀತಿಯಾದಂಥ ಉಡಾಫೆ ಉತ್ತರಗಳನ್ನು ಕೊಡ್ತಿರುವಂಥ ರಾಜ್ಯ ಸರ್ಕಾರಕ್ಕೆ ನಮ್ಮ ಪ್ರಶ್ನೆ ಇರೋದು. ಬಹುಶಃ ಏನೋ ಸಂಸ್ಕೃತಿ, ನಮ್ಮ ನೆಲದ ಸಂಸ್ಕೃತಿ, ನಮ್ಮ ಪ್ರಾದೇಶಿಕತೆಯನ್ನು ಉಳಿಸಬೇಕು ಅನ್ನುವ ನಿಟ್ಟಿನಲ್ಲಿ, ನಮ್ಮ ಪ್ರಾದೇಶಿಕ ಭಾಷೆಗಳನ್ನು ಉಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು NEPಯನ್ನು ತಂದರೆ, ಏನೋ ಬೇಸಿಕ್ ಎಜುಕೇಷನ್ ಪ್ರಾದೇಶಿಕ ಭಾಷೆಗಳಲ್ಲಿ ಆಗಬೇಕು ಅಂದ NEPಯನ್ನು ತಂದರೆ ರಾಜ್ಯ ಸರ್ಕಾರ ಅದನ್ನು ವಿರೋಧ ಮಾಡ್ತದೆ ಅಲ್ಲ. ನಾವು ಡಿಗ್ರಿಯಲ್ಲಿ ಕಲಿತಿರುವ ಸಂದರ್ಭದಲ್ಲಿ ಇಂಗ್ಲೀಷ್ ಕಂಪಲ್ಸರಿ ಇದ್ದದನ್ನು ನಮ್ಮ ಪ್ರಾದೇಶಿಕ ಭಾಷೆ ಕಂಪಲ್ಸರಿ, ಆನಂತರ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಆಪ್ಷನ್ ತಗೊಳ್ಳಿ ಅಂತ ನಮಗೆ NEPಯಲ್ಲಿ ಇತ್ತು. ನಾವು 3 ವರ್ಷ NEPಯಲ್ಲಿ ಕಲಿತವರು. ಆದರೆ ಇವತ್ತು ರಾಜ್ಯ ಸರ್ಕಾರ ಹೇಳಿ ಕೊರಟಿದೆ ಇದರಲ್ಲಿ ಮಾತೃಭಾಷೆ ಇಲ್ಲ ಅಂತ. ಯಾವ ಸರಿಯಾಗಿ ಏನೋ ಡ್ರಾಫ್ಟನ್ನು ಓದಿದಾರ ಇಲ್ವೋ ಅನ್ನುವ ಸಂಶಯಗಳು ನಮಗೆ ಬರ್ತದೆ. ಇವತ್ತು ರಾಜ್ಯ ಸರ್ಕಾರ ಈ ನಡೆಯನ್ನು ಇಲ್ಲಿಗೆ ನಿಲ್ಲಿಸಬೇಕು. ಈ ವಿದ್ಯಾರ್ಥಿ ಪರಿಷತ್ ಏನು ಈ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಬ್ರಿಟಿಷರ ಗುಲಾಮಿತನದಿಂದ ಬಂದಂಥ ಎಜುಕೇಷನ್ ಸಿಸ್ಟಮ್ ನಮಗೆ ಬೇಡ. 4 ಗೋಡೆಯ ಮಧ್ಯೆ ಕೂತು ಕಲಿಯುವಂಥ ಎಜುಕೇಷನ್ ಸಿಸ್ಟಮ್ಗಳು ನಮಗೆ ಬೇಡವೇ ಬೇಡ. ನಮಗೆ ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು, ಆ ಮೂಲಕ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗಬೇಕು. ವಿದ್ಯಾರ್ಥಿ ತನ್ನ ಐಚ್ಛಿಕ ವಿಷಯದಲ್ಲಿ ಅವನಿಗೆ ಯಾವ ಆಪ್ಷನಲ್ಲಿ ಇಷ್ಟ ಇದೆಯೋ ಆ ವಿಷಯವನ್ನು ಇಟ್ಕೊಂಡು ಕಲಿಯುವಂಥ ಕೆಲಸಗಳು ಇನ್ನು ಮುಂದೆ ಆಗಬೇಕಂತ ಹೇಳಿದರೆ ನ್ಯೂ ಎಜುಕೇಷನ್ ಪಾಲಿಸಿ ಉತ್ತಮ. ಇವತ್ತು ನಳಂದ ತಕ್ಷಶಿಲೆಯ ಏನೋ ವೈಭವ ಇತ್ತು, ಜ್ಞಾನದ ವೈಭವ, ಅದು ಮತ್ತೆ ಮರಳು ಕಳಿಸಬೇಕು ಅಂತ ಆದರೆ NEP ಅನ್ನುವಂಥ ಪಾಲಿಸಿಗಳು ಮುಖ್ಯ. ಬಹುಶಃ NEPಯನ್ನು ಇಂಪ್ಲಿಮೆಂಟ್ ಮಾಡುವುದರಲ್ಲಿ ಹಲವಾರು ಸಮಸ್ಯೆಗಳಾಗಿರ್ಬೋದು, ಅದನ್ನು ಸರಿಪಡಿಸ್ಕೊಳ್ಳಿ. ವಿದ್ಯಾರ್ಥಿ ಪರಿಷತ್ ಅದನ್ನು ಯಾವುದರ ರೀತಿಯಲ್ಲಿ ವಿರೋಧಿಸ್ತಿಲ್ಲ. ಆದರೆ NEPಯನ್ನೇ ತೆಗೆದು ಹಾಕ್ತೀವಿ, ಆ ಮೂಲಕ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಇನ್ನೊಂದನ್ನು ತರ್ತೀವಿ ಅಂತ ಹೇಳೋದು ನಿಜವಾಗಲೂ ಏನು ಉಡಾಫೆ ಉತ್ತಾರ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ನ ಆಗ್ರಹ ಇರೋದು ಇಷ್ಟೇ. ವಿದ್ಯಾರ್ಥಿಗಳು ಇವತ್ತೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಆಗಿರ್ಬೋದು, ಹಾರ್ವರ್ಡ್ ಯೂನಿವರ್ಸಿಟಿ ಅಂಥ ಯೂನಿವರ್ಸಿಟಿಗಳು ಭಾರತದಲ್ಲಿ ಯಾಕಿಲ್ಲ ಅಂತ ಕೇಳಿದರೆ ಭಾರತದ ಶಿಕ್ಷಣ ವ್ಯವಸ್ಥೆಗಳು. ಹಾಗಾಗಿ ಈ ವ್ಯವಸ್ಥೆಗಳು ಚೇಂಜ್ ಆಗಬೇಕು. ಆ ಮೂಲಕ NEP ಮತ್ತೆ ನಮಗೆ ಏನೋ ಅಸ್ತಿತ್ವಕ್ಕೆ ಬರಬೇಕು. ಈಗ ರದ್ದುಗೊಳಿಸ್ತೀವಿ ಅಂತ ಹೇಳ್ತಾರೆ, ಅದು
ಚೇಂಜ್ ಆಗಿ ಇದನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡಬೇಕು, ಆ ಮೂಲಕ ಎನ್ ಎ ಪಿ ಕಂಟಿನ್ಯೂ ಆಗಬೇಕು ಅನ್ನೋದು ವಿದ್ಯಾರ್ಥಿ ಪರಿಷತ್ನ ಆಗ್ರಹ. ಇದನ್ನ ನಾವು ತಹಸೀಲ್ದಾರ್ಗೆ ಮನವಿಯನ್ನು ಕೊಡುವ ಮೂಲಕ ಹೇಳಿಕ್ಕಿದ್ದೇವೆ, ರಾಜ್ಯಾದ್ಯಂತ ಮನವಿಯನ್ನು ಕೊಡ್ತೇವೆ. ಆ ಮೂಲಕ ಮತ್ತೆ ಸರ್ ರಾಜ್ಯ ಸರ್ಕಾರ ಒಪ್ಪಲಿಲ್ಲ ಅಂದ್ರೆ ಮುಂದಿನ ನಡೆಯನ್ನ ವಿದ್ಯಾರ್ಥಿ ಪರಿಷತ್ ತಿಳಿಸುತ್ತದೆ. ಧನ್ಯವಾದ. ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ, ಇದು ಹೊಸತನದ ಸಂಕಲನ.